ಎಲ್ಲರಿಗೂ ಶ್ರೀಕಣ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಅಮ್ಮನ ಮನೇಲಿ ಇದ್ದೀನಿ ಅಂತ ನಿಮಗೆಲ್ರಿಗೂ ಗೊತ್ತು. ಸೊ ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಅಮ್ಮನ ಮನೆಗೆ ಯಾವಾಗ ಬಂದಾಗ್ಲೂ ನನ್ನ ಮಗಳಿಗೆ ಇಲ್ಲಿ ಪಾರ್ಕ್ ಹತ್ರ ಕರ್ಕೊಂಬರ್ತೀನಿ. ಅಲ್ಲೆಲ್ಲ ಪಾರ್ಕ್ಗಳೆಲ್ಲ ಜಾಸ್ತಿ ಇರುತ್ತಲ್ವ ಮಕ್ಳಿಗೆ ಆಟ ಆಡೋಕ್ಕೆ. ಸೊ ಇಲ್ಲಿ ನಮ್ಮನೆ ಹತ್ರ ಎಲ್ಲೂ ಹೋಗೋದಿಲ್ಲ ಅವಳು, ಸೊ ಮನೆಯಲ್ಲೇ ಇರ್ತಾಳೆ. ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಪಾರ್ಕೆಲ್ಲ ಕರ್ಕೊಂಡು ಹೋಗ್ತೀವಿ ಆಟ ಆಡ್ಕೊಂಡು ಬರಲಿ ಅಂತ. ಅಲ್ಲೆಲ್ಲ ಮಕ್ಳಿಗೆ ಆಟ ಆಡೋದಕ್ಕಿಂತಲೇ ತುಂಬ ಪಾರ್ಕ್ಗಳಲ್ಲಿ ಆಟ ಆಡೋದು ಎಲ್ಲ ಇಟ್ಟಿದ್ದಾರೆ. ಸೊ ಅಲ್ಲಿ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಬರ್ತೀನಿ. ಅದ್ರ ಜೊತೆಗೆ ನಮ್ಮ ಕೆಳಗಡೆ ಮನೆ ಅಕ್ಕ ಇದ್ದಾರಲ್ಲ ರೂಪಕ್ ಅಂತ, ಅವ್ರ ಮಗಳು ಇದ್ದಾಳೆ ಕಲ್ಪಿತಾ ಅಂತ, ಅವಳ ಫ್ರೆಂಡು. ಸೊ ಅವರಿಬ್ರು ಕರ್ಕೊಂಡು ಬಂದಿದ್ದೀವಿ. ನಮ್ಮ ಮಾಮನ ಮಕ್ಕಳು ಬಂದಿದ್ರು ಅಂತ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ ಅಲ್ವಾ, ಇವಳು ಅಮ್ಮು ಅಂತ. ಚಿನ್ನು, ಅಮ್ಮು, ನಾನು ಮತ್ತು ಮಕ್ಕಳು ಇಷ್ಟು ಜನನೂ ಬಂದಿದ್ವಿ ಆಟ ಆಡೋಕ್ಕೆ ಅಂದ್ಬಿಟ್ಟು. ಸೊ ಅವಳು ಆಟ ಆಡಿಸ್ತಾ ಇದ್ದಾಳೆ. ಅಕ್ಕ ಬಿಡು, ನಾನು ಅವಳನ್ನ ಎತ್ತು ಕೂರಿಸಿ ಆಟ ಆಡಿಸ್ತೀನಿ, ನಿನ್ನ ಕೈಲಿ ಎತ್ತಕ್ಕಾಗಲ್ಲ ಅಂದ್ಬಿಟ್ಟು ಪಾಪ ಅವಳು ಹೆಲ್ಪ್ ಮಾಡ್ತಾ ಇದ್ದಾಳೆ ನನಗೆ. ಸೊ ಇವತ್ತಿಂದ ಆಲ್ಮೋಸ್ಟು ಈ ವೀಡಿಯೋಸ್ ಎಲ್ಲ ಮಾಡಿರೋದು ಅಮ್ಮನೇ, ಪಾಪ ಅವಳೇ ನನಗೆ ಹೆಲ್ಪ್ ಮಾಡಿರೋದು ವೀಡಿಯೋ ಮಾಡೋದಕ್ಕೆ ಎಲ್ಲದಕ್ಕೂ. ಸೊ ಇಲ್ಲಿ ಮಕ್ಕಳು ಕೂಡ ಅವಳೆ ಆಟ ಆಡಿಸ್ತಾ ಇದ್ದಾಳೆ ಕರ್ಕೊಂಡು ಬಂದು. ನಾನು ನಮ್ಮನೇಲಿದ್ದಾಗ ಪಾಪ ಅವಳು ಎಲ್ಲೂ ಹೋಗಲ್ಲ, ಈಚೆ ಕಡೆ ಸ್ಕೂಲ್ ಆಯಿತು ಮನೆ ಆಯಿತು ಅಷ್ಟೇ ಇರ್ತಾಳೆ. ಸೊ ಇಲ್ಲಿ ಅಮ್ಮನ ಮನೆಗೆ ಬಂದಾಗ ಕರ್ಕೊಂಡು ಬರ್ತೀನಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡಲಿ ಅವಳು ಅಂದ್ಬಿಟ್ಟು. ಅವಳು ಅಲ್ಲೇ ಪಾರ್ಕಲ್ಲಿ ಆಟ ಆಡ್ತಾ ಇದ್ದರೆ ನಾನು ಅಲ್ಲೇ ವಾಕ್ ಮಾಡೋಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು. ಒಳ್ಳೆ ಫ್ರೆಶ್ ಗಾಳಿ ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಸ್ಪೇಸು ತುಂಬ ದೊಡ್ಡದಾಗಿರುತ್ತಲ್ವ, ಮಕ್ಕಳನ್ನೆಲ್ಲ ನೋಡಿಕೊಂಡು ವಾಕ್ ಮಾಡಿಕೊಂಡ್ರೆ ಬೇಗ ವಾಕ್ ಮಾಡ್ಬೋದು ಅಂದ್ಬಿಟ್ಟು ಅವಳನ್ನು ಕರ್ಕೊಂಡು ಬರ್ತೀನಿ. ನನಗೂ ವಾಕ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಚಿನ್ನು ಅಮ್ಮು ಎಲ್ಲ ಬಂದಿದ್ವಿ. ಸೊ ಅವರಲ್ಲಿ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ, ನಾನಿಲ್ಲಿ ವಾಕ್ ಮಾಡ್ತಾ ಇದ್ದೀನಿ. ನಾನು ಡೈಲಿ 1-2 ಟೈಮ್ಸ್ ಅಥವಾ 3 ಟೈಮ್ಸ್ ವಾಕ್ ಮಾಡ್ಕೊತೀನಿ, ಮನೇಲಾದರೆ ಮನೇಲೇ ಮಾಡ್ಕೊತೀನಿ. ಈ ಥರ ಪಾಪನ ಪಾರ್ಕಿಗೆ ಏನಾರು ಕರ್ಕೊಬಂದಾಗ ಪಾರ್ಕಲ್ಲಿ ವಾಕ್ ಮಾಡ್ಕೊತೀನಿ. ಸುಮ್ಮನೆ ಕೂತಿದ್ದಷ್ಟು ನನಗೆ ಒಂಥರ ಸುಸ್ತು, ಒಂಥರ ತುಂಬ ಆಲಸ್ಯ ಅಂತ ಅನಿಸ್ತಾ ಇರುತ್ತೆ. ಬಟ್ ಈ ಥರ ವಾಕೆಲ್ಲ ಮಾಡಿದಾಗ ಅಷ್ಟು ಫ್ರೀ ಇದ್ದ ಸುಸ್ತು ಅನಿಸಲ್ಲ, ಆರಾಮಾಗಿ ಫ್ರೀಯಾಗಿ ಮಾಡ್ಬೋದು. ಅಲ್ಲಿ ಪಾರ್ಕಲ್ಲೂ ಅಷ್ಟೇ ತುಂಬ ಆಟ ಆಡೋದೆಲ್ಲ ಇದೆ, ತುಂಬ ಚೆನ್ನಾಗಿದೆ, ಮಕ್ಕಳಿಗೆ ಆಟ ಆಡೋಕ್ಕೆ ಇಷ್ಟ ಆಗುತ್ತೆ. ಎಲ್ಲ ಥರನೂ ಇದೆ, ಉಯ್ಯಾಲೆ ಇರ್ಬೋದು, ಮತ್ತು ಜಾರುಬಂಡೆ ಇರ್ಬೋದು, ಈ ಥರ ಎಲ್ಲ. ಸೊ ನಾವಿಂದ ಅಲ್ಲಿಂದ ಬರುವಾಗ ಹಾಗೇ ಅಲ್ಲೇ ಪಕ್ಕದಲ್ಲಿ ಬಜ್ಜಿ ಅಂಗಡಿ ಇತ್ತು. ನಮ್ಮ ಚಿನ್ನುಗೆ ನನಗೆ ತುಂಬ ಇಷ್ಟ ಆಗ್ಬಿಡ್ತು, ಸ್ಮೆಲ್ ಘಮ ಘಮ ಅಂತ ಇತ್ತಲ್ವಾ, ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವಳು ಅವಾಗ ನಾವು ಅಲ್ಲಿ ಹೋದಾಗ ದುಡ್ಡು ತೊಗೊಂಡೋಗಿರಲಿಲ್ಲ, ಅಲ್ಲೇ ಪಕ್ಕದಲ್ಲಿ ಹೋಗಿರೋದ್ರಿಂದ ನಮ್ಮ ಚಿನ್ನು ಮನೆಗೋಗಿ ನಾನು ತೊಗೊಂಬರ್ತೀನಿ ಅಕ್ಕ ನಾನೇ, ಅವಳಿಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು, ನಾನೇ ತೊಗೊಳ್ತೀನಿ ಹೋಗಿ ಆಯಿತಾ, ಆಮೇಲೆ ತೊಗೊಳ್ಳೋಣ ತೊಗೊಂಡೋಗೋಣ ಅಮೌಂಟ್ ಎತ್ಕೊಂಬರ್ತೀನಿ ಮನೆಗೆ ಹೋಗ್ಬಿಟ್ಟು ಅಂದ್ಬಿಟ್ಟು ಮನೆಗೆ ಬಂದಿದ್ಲು. ಆಮೇಲೆ ಸ್ವಲ್ಪ ಹೊತ್ತೆಲ್ಲ ವಾಕ್ ಮಾಡಿ ಅಲ್ಲೇ ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು ಬರುವಾಗ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬೋಂಡ, ಅವಳು ಪಕೋಡ ಇಷ್ಟ ಆಗುತ್ತೆ ಕಾಣಲು, ಸೊ ಅದಕ್ಕೆ ಪಕೋಡನೂ ತೊಗೊಂಡ್ವಿ. ಚೆನ್ನಾಗಿರುತ್ತೆ, ಮನೇಲೇ ಮಾಡ್ತಾ ಇರ್ತೀವಲ್ಲ, ಒಂದೊಂದ್ಸಲ ಈಚೆ ಕಡೆ ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ನ್ಯೂಸ್ ಪೇಪರಲ್ಲಿ ಕಟ್ಟಿದ್ದಾರೆ, ನ್ಯೂಸ್ ಪೇಪರಲ್ಲಿ ಕಟ್ಟಬಾರ್ದು ಅಂತ ಹೇಳ್ತಾರೆ, ಬಟ್ ನಾವು ಬಾಕ್ಸ್ ಏನು ತೊಗೊಂಡೋಗಿರಲಿಲ್ಲ. ಸೊ ಈಗ ಅರ್ಜೆಂಟಿಗೆ ಪಾಪ ಚಿಕ್ಕ ಅಂಗಡಿ ಅದು ಕೊಡಿ ಇದು ಕೊಡಿ ಅಂತಲೂ ಕೇಳೋಕ್ಕಾಗಲ್ಲ ಅಲ್ವಾ, ಬೇಗ ಮನೆಗೆ ತೊಗೊಂಡೋಗಿ ಓಪನ್ ಮಾಡಿ ಹಾಕ್ಬಿಡೋಣ ಅಂದ್ಬಿಟ್ಟು ಬೇಗ ಹಾಕ್ಸ್ಕೊಂಡು ತೊಗೊಂಡು ಬಂದ್ವಿ. ಬಿಸಿ ಬಿಸಿ ಬಜ್ಜಿ, ಆಲೂಗಡ್ಡೆ ಬೋಂಡ ಮತ್ತು ಪಕೋಡ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಒಂಥರ ನಾವು ಹೆಂಗೆ ಮನೇಲಿ ಮಾಡಿದ್ರು ಈಚೆ ಕಡೆ ಮಾಡಿರೋದೇ ತುಂಬ ಟೇಸ್ಟ್ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು, ನಮ್ಮ ಚಿನ್ನಗಂತೂ ಪಕೋಡ ಅಂದರೆ ತುಂಬ ಇಷ್ಟ, ಅವಳು ನನ್ನ ಮಗಳಂತೂ ಕಾಯ್ತಾ ಇದ್ದಾಳೆ ಅಮ್ಮ ಬಜ್ಜಿ ಪಕೋಡ ರೆಡಿನಾ ಅಂತ, ಅವಳು ನೋಡಿ ಅಲ್ಲೇ ತಿನ್ಕೋತಾ ಇದ್ದಾಳೆ ಅವಳು, ನಾನು ತೊಗೊಂಡು ಅವಳಿಗೆ ಸಖತ್ ಇಷ್ಟ. ಸೊ ಅದಕ್ಕೆ ಈಚೆ ಕಡೆ ತೊಗೊಂಬಂದು ತಿನ್ನೋಣ, ಸುಮ್ಮನೆ ಮನೇಲಾದರೆ ಮಾಡೋದಕ್ಕೆ ಟೈಮು ಅಂದರೆ ಎಲ್ಲರೂ ಸೇರ್ ಮಾಡ್ತೀವಲ್ವ, ಒಂದು ಸ್ವಲ್ಪ ಕೂತ್ಕೊಂಡು ಮಾತಾಡೋಣ, ಸ್ವಲ್ಪ ಟೈಮಲ್ಲೇ ಸಿಗೋದು ಎಲ್ಲರೂ. ಸೊ ಇದು ಪಾರ್ಸೆಲ್ ತೊಗೊಂಬಂದು ಕಾಫಿ ಮಾಡೋಣ ಜೊತೆಗೆ ಅಂದ್ಬಿಟ್ಟು. ಆಲ್ಮೋಸ್ಟ್ ನಮ್ಮನೇಲಿ ಎಲ್ಲರೂ ಹಾಲೇ ಕುಡಿತೀವಿ, ನಾನು, ಚಿನ್ನು, ಅಮ್ಮು, ನನ್ನ ತಂಗಿ ಎಲ್ಲರೂ, ಅಮ್ಮ ಒಬ್ಬರು ಕಾಫಿ ಕುಡಿತಾರೆ ಅಷ್ಟೇ. ಸೊ ಎಲ್ರಿಗೂ ಹಾಗೆ ಹಾಲು ಪ್ರಿಪೇರ್ ಮಾಡಿಕೊಡ್ತಾ ಇದ್ದೆ. ಸೊ ಎಲ್ರಿಗೂ ಗ್ಲಾಸೆಲ್ಲ ಇಟ್ಟು ಇವಾಗ ಹಾಲು ಜೊತೆ ಬಿಸಿ ಬಿಸಿ ಬಜ್ಜಿ ಬೋಂಡ, ಆಲೂಗಡ್ಡೆ ಬೋಂಡ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ನೀವೆಲ್ಲ ಹೇಗೆ, ನಿಮ್ಗೆ ಇಷ್ಟ ಆಗುತ್ತಾ ಬಜ್ಜಿ? ಈಗ ನನಗೆ ಯಾವಾಗಲೂ ಹಾಲು ಜೊತೆ ಬೋಂಡ ಬಜ್ಜಿ ಇದ್ದರೆ ಸಖತ್ ಇಷ್ಟ ಆಗುತ್ತೆ. ಸೊ ಅದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡು ಬಂದು ತಿಂತಾ ಇದ್ದೀವಿ. ಇವಾಗ ಈವ್ನಿಂಗು ಎಲ್ಲರ ಜೊತೆ ಮಾತಾಡಿಕೊಂಡು ಕಾಫಿ ಮತ್ತು ಬಜ್ಜಿ ಎಲ್ಲ ತಿಂತಾ ಇದ್ದೀವಿ. ಕಾಫಿ ಟೈಮ್ನ ಬಜ್ಜಿ ಬೋಂಡ ಜೊತೆ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ಡಿಫ್ರೆಂಟ್ ಅನಿಸ್ತು, ತುಂಬ ದಿನ ಆದಮೇಲೆ, ತುಂಬ ವರ್ಷಗಳೇ ಅಂತಲೇ ಹೇಳ್ಬೋದು, ನಾವು ಈಚೆ ಕಡೆ ತಂದಿರಲಿಲ್ಲ. ಸೊ ಇವತ್ತು ತಂದು ತಿಂತಾ ಇದ್ವಿ, ತುಂಬ ಟೇಸ್ಟಿ ಅನಿಸ್ತಾ ಇದೆ. ನಮ್ಮ ಮಗಳು ನೋಡ್ಬೋದು ಎಲ್ಲರೂ ಕೌಂಟ್ ಮಾಡ್ತಾ ಇದ್ದಾಳೆ ಯಾರ್ಯಾರಿಗೆ ಯಾವ್ದು ಯಾವುದು ನಂಗೆ ಯಾವ್ದು ಕೊಡ್ತೀರಾ ಅಂತ ಹೇಳ್ಬಿಟ್ಟು.
ಮತ್ತು ತುಂಬ ಮಜಾ ಆಯಿತು ಮಾತ್ರ ನೋಡಿ. ಎಲ್ಲರೂ ಆವಾಗಲೇ ಕಾಯ್ತಾ ಇದ್ದಾರೆ, ಹಾಲು ಬಜ್ಜಿ ಬೋಂಡ ಎಲ್ಲ ಇಟ್ಕೊಂಡು. ಅಕ್ಕ ಬನ್ನಿ ಎಲ್ಲರೂ ಕುಡಿಯೋಣ ಹಾಲು ಬಜ್ಜಿ ಬೋಂಡ ಅಂತ. ಇದು ನೋಡಿ ಇವರೆಡು ನಮ್ಮನೆ ಬಜ್ಜಿ ಬೋಂಡಗಳು. ಸೊ ಸಖತ್ ಎಂಜಾಯ್, ಸಖತ್ ರೇಗಿಸ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ಇತ್ತು. ಎರಡು ದಿನ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿತ್ತು. ಪಾಪ ನಮ್ಮ ಮಾಮನ ಮಕ್ಕಳು ಅಷ್ಟೇ ಕ್ಯಾಶುವಲಾಗಿ ತಗೋತಾರೆ, ಏನೇ ರೇಗಿಸ್ಕೊಂಡ್ರು ಮಾತಾಡಿಕೊಂಡ್ರು ಆರಾಮಾಗಿರ್ತಾರೆ. ಖುಷಿ ಖುಷಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗ್ತಾರೆ. ಸಖತ್ ಖುಷಿಯಾಗುತ್ತೆ ಅವ್ರ ಜೊತೆನೂ ಇರೋದು. ತುಂಬ ಚೆನ್ನಾಗಿತ್ತು ಮಾತ್ರ. ಇವಾಗ ಟೀ ಮತ್ತು ಸಾರಿ ಟೀ ಎಲ್ಲ ಕುಡಿಯಲ್ಲ, ಹಾಲು ಮತ್ತು ಬಜ್ಜಿ ಬೋಂಡ ಎಲ್ಲ ಎಂಜಾಯ್ ಮಾಡೋಣ. ಈಗ ಸ್ನ್ಯಾಕ್ಸ್ ಟೈಮ್ ಎಲ್ಲ ಮುಗೀತು. ಇವಾಗ ಒಂದು ಪಾರ್ಸೆಲ್ ತರಿಸಿದ್ವಿ ನಾವು, ಅಂದರೆ ಆನ್ಲೈನಲ್ಲಿ ಐಟಮ್ಸ್ನ ತರಿಸಿದ್ವಿ. ಅದೇನು ಅಂತ ನಿಮ್ಗೆ ಓಪನ್ ಮಾಡಿ ತೋರಿಸಿದ್ ನೋಡಿ. ಇದು ನಂಗೆ ಗೊತ್ತಿರಲಿಲ್ಲ, ನನ್ನ ತಂಗಿ ಹೇಳಿದ್ದು. ಶಾಪ್ಶಿ ಅಂತ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಫಸ್ಟ್ ಮಾಡಿಕೊಂಡಾಗ ಫಸ್ಟು ಆರ್ಡ್ರ್ ಮಾಡಿದಾಗ ಅಂದರೆ 50 ರೂಪಾಯಿಗಿಂತ ಕೆಳಗಡೆ ಐಟಮ್ಸ್ಗಳು ಸಿಗುತ್ತೆ ನಮಗೆ. ನೆಕ್ಸ್ಟ್ ಆರ್ಡ್ರ್ ಮಾಡಿದಾಗ ಅದೇ ಐಟಮ್ಸ್ಗಳು ಜಾಸ್ತಿ ಆಗುತ್ತೆ. ಆ ಥರ ಇದೆ ಅಕ್ಕ ಮಾಡು ಅಂದ್ಬಿಟ್ಟು ಈ ಥರ ಗ್ರೇಟೆಡ್ ಒಂದನ್ನು ಆರ್ಡ್ರ್ ಮಾಡಿದ್ಲು ಅವಳು. ಅಕ್ಕ ನೋಡೋಣ ತರಿಸಿ ಹೇಗಿರುತ್ತೆ ಅಂತೇಳ್ಬಿಟ್ಟು, ಹೇಗಿದ್ರು ಕಮ್ಮಿ ದುಡ್ಡಲ್ವಾ ಹೇಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು ತರಿಸಿದ್ವಿ. ಇದನ್ನು ನಾನು ಆರ್ಡ್ರ್ ಮಾಡಿದ್ದೆ, ನೋಡೋಣ ತುರಿಯೋದು ಹೇಗಿರುತ್ತೆ ಅಂತೇಳ್ಬಿಟ್ಟು. ಸ್ವಲ್ಪ ಚಿಕ್ಕದಿದೆ ಬಟ್ ಸಲಾಡ್ಸು ಮತ್ತು ಚುರ್ಮುರಿ ಸ್ನ್ಯಾಕ್ಸ್ ಏನಾದ್ರು ಮಾಡಿದಾಗ ತುರ್ಕೊಳ್ಳೋಕೆ ಚೆನ್ನಾಗಿದೆ. ಅದರೊಳಗಡೆ ಬಾಕ್ಸ್ ಕೊಟ್ಟಿದ್ರೆ ಅದರೊಳಗಡೆ ಬೀಳುತ್ತೆ. ಮತ್ತು ಅದ್ರ ಜೊತೆಗೆ ಇದೊಂದು ಓಲೆ ಕೂಡ ತರಿಸಿದೆ ನಾನು. ಈ ಓಲೆನೂ ಅಷ್ಟೇ, ಇದನ್ನು 41 ರೂಪಾಯಿ. ಆ ಬಾಕ್ಸ್ ಬಂದು ತುರಿದು ಕಾಯಿ ತುರಿಯೋದು ಬಂದು 49 ರೂಪಾಯಿ. ಈ ಥರ ತರಿಸಿದ್ವಿ. ಇದು ಅಷ್ಟೇ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದು 41 ರುಪೀಸ್, 41 ರೂಪಾಯಿ. ಇದು ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ತೊಗೊಬೋದು ಆರಾಮಾಗಿ. ಇದನ್ನೇ ನಾವು ನೆಕ್ಸ್ಟ್ ಮತ್ತೆ ಆರ್ಡ್ರ್ ಮಾಡ್ತೀವಿ ಅಂದರೆ ಇದು ಅಮೌಂಟ್ ಜಾಸ್ತಿ ಆಗಿರುತ್ತೆ. ಇದು ಶಾಪ್ಸಿಲಿ ಏನಂದರೆ ಫಸ್ಟ್ ಆರ್ಡ್ರು ಮಾಡಿದಾಗ 50 ರೂಪಾಯಿಗಿಂತ ಕಮ್ಮಿ ಇರೋದು ಸಿಗುತ್ತೆ, ಆವಾಗ ನೆಕ್ಸ್ಟ್ ಮತ್ತೆ ಆರ್ಡ್ರ್ ಮಾಡಿದಾಗ ಜಾಸ್ತಿ ಆಗಿರುತ್ತೆ. ಫಸ್ಟ್ ಆರ್ಡ್ರ್ ಕಮ್ಮಿ ಬೆಲೆಗೆ ಸಿಗುತ್ತೆ ನಮಗೆ, ತರ್ಸ್ಕೊಬೋದು. ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ್ದಾದ್ರು ಐಟಮ್ಸ್ ಇಷ್ಟ ಆದರೆ ತರ್ಸ್ಕೊಬೋದು. ಇದ್ರ ಜೊತೆಗೆ ನನ್ನ ತಂಗಿ ಒಂದು ಸ್ಪಾಂಜಸ್ಸು ಮತ್ತು ಡಿಶ್ ವಾಶ್ ಎಲ್ಲ ಇಡೋಕ್ಕೆ ಅಂದ್ಬಿಟ್ಟು ಒಂದು ನನ್ನ ಹತ್ರ ಒಂದಿದೆ ಪ್ಲಾಸ್ಟಿಕ್ದು, ಆ ಥರ ತರ್ಸ್ಕೊಂಡ್ಲು. ಅದು ಅಷ್ಟೇ 39 ರೂಪಾಯಿ ಏನೋ ಅಷ್ಟೇ, ಪಾತ್ರೆ ತೊಳೆಯೋ ಬ್ರಷ್ ಎಲ್ಲ ಇಡೋದಕ್ಕೆ ಅಂತೇಳ್ಬಿಟ್ಟು. ತುಂಬ ನನಗೆ ತುಂಬ ಇಷ್ಟ ಆಯಿತು, ನಾನು ಚಿನ್ನು ಎಲ್ಲ ನೋಡಿ ಇಷ್ಟ ಆಯಿತು, ಇದು ಚೆನ್ನಾಗಿದೆ ಅಂದ್ಬಿಟ್ಟು ತರ್ಸ್ಕೊಂಡ್ವಿ. ತುಂಬ ಚೆನ್ನಾಗಿದೆ ನೋಡಿ, ಇದು ಒಂದು ಸಲ ಆರ್ಡ್ರ್ ಮಾಡಿದಾಗ ಒಂದೇ ಬರೋದು, ಒಂದೇ ಆರ್ಡ್ರ್ ಮಾಡೋಕ್ಕಾಗೋದು, ಬಟ್ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ನೋಡ್ಬೋದು. ನಮ್ಮಮ್ಮ ಎಲ್ಲರೂ ಸೇರಿದ್ದೀವಿ ಅಂತ ಹೇಳಿಬಿಟ್ಟು ವಡೆ ಪಾಯಸ ಎಲ್ಲ ಮಾಡಿದರು. ನಮ್ಮಮ್ಮಂದು ಸ್ಪೆಷಲ್ ಅಡುಗೆಲಿ ಇದು ಒಂದು ಗಸಗಸೆ ಪಾಯಸ, ತುಂಬ ಚೆನ್ನಾಗಿರತ್ತೆ. ಸೊ ಅದಕ್ಕೆ ವಡೆ ಮಾಡಿ ಪಾಯಸ ಮಾಡಿ ಮತ್ತು ಕಾಯಿ ಬಜ್ಜಿ ಸಾರು ಅನ್ನ ಎಲ್ಲ ಮಾಡಿದ್ದೀವಿ. ಸಿಗುವೆಗೆಲ್ಲ ಊಟ ಮಾಡಬೇಕು. ಇವಾಗೆಲ್ಲರೂ ಬ್ಯಾಟಿಂಗ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ, ರೆಡಿ ಆಗಿ ತಿಂತಾ ಇದ್ದಾರೆ ಆಲ್ರೆಡಿ. ಭರ್ಜರಿ ಊಟ ಅಂದರೆ ಅಲ್ಲಿ ನಮ್ಮನೆ ಹತ್ರ ಪೂಜೆ ಇರೋದ್ರಿಂದ ನಾನ್ ವೆಜ್ ಎಲ್ಲ ಏನು ಮಾಡೋಂಗಿಲ್ಲ, ಅದಕ್ಕೋಸ್ಕರ ಈ ಥರ ಸ್ವೀಟ್ ಊಟ ಮಾಡ್ಕೊಂಡಿದ್ವಿ, ವಡೆ ಪಾಯಸ ಎಲ್ಲ. ಬಟ್ ಇದು ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತಲ್ವಾ. ನನಗಂತೂ ಈ ಥರ ನೆಲದ ಮೇಲೆ ಕುತ್ಕೊಂಡು ಒಟ್ಟಿಗೆ ಊಟ ಮಾಡೋಕ್ಕೆ ತುಂಬ ಇಷ್ಟ, ಈ ಥರ ಚೆನ್ನಾಗಿರುತ್ತೆ. ಮಧ್ಯದಲ್ಲೆಲ್ಲ ಮಾಡಿರೋ ಅಡುಗೆ ಎಲ್ಲ ಇಟ್ಬಿಟ್ಟು ಸುತ್ತ ನಾವೆಲ್ಲ ಕೂತ್ಕೊಂಡು ಊಟ ಮಾಡಿದ್ರೆ, ಮತ್ತು ಮಕ್ಳಿಗೂ ಅಷ್ಟೇ ನಮ್ಮ ಜೊತೆ ಈ ಥರ ಕೂತ್ಕೊಂಡು ಊಟ ಮಾಡಿಸಿದಾಗ ಅವ್ರಿಗೂ ಬಾಂಡಿಂಗ್ ಬೆಳೆಯುತ್ತೆ, ಮತ್ತು ನೀಟಾಗಿ ಊಟ ಮಾಡ್ತಾರೆ ಕೂಡ ನಾವೆಲ್ಲ ತಿನ್ನೋದು ನೋಡಿ. ಸೊ ಆ ಥರ ಮಕ್ಳಿಗೂ ಬೆಳೆಸ್ಬೇಕು ನಾವು, ಒಟ್ಟಿಗೆ ಊಟ ಮಾಡೋದು. ಮತ್ತು ಊಟ ಮಾಡೋದನ್ನು ನೀಟಾಗಿ ಅಭ್ಯಾಸ ಮಾಡ್ಕೋತಾರೆ, ಇಲ್ಲ ಒಬ್ಬೊಬ್ಬರೇ ಕೂರಿಸಿದ್ರೆ ಅವರು ಚೆನ್ನಾಗಿ ಊಟ ಮಾಡಲ್ಲ, ಅಂದರೆ ಜಾಸ್ತಿ ನೀಟಾಗಿ ಊಟ ಮಾಡಲ್ಲ. ಸೊ ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಸಿದಾಗ ಅವರು ಖುಷಿ ಖುಷಿಯಾಗಿ ಏನು ಬೇಕೋ ಅದನ್ನು ಹಾಕ್ಕೊಂಡು ನೀಟಾಗಿ ಊಟ ಮಾಡ್ತಾರೆ. ಬಟ್ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ ಅಪರೂಪಕ್ಕಾದ್ರೂ ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು. ನಮ್ಮ ಬ್ಯುಸಿ ಲೈಫಲ್ಲಿ ಒಬ್ರಿಗೊಬ್ರು ಕೂತ್ಕೊಂಡು ಊಟ ಮಾಡೋದೇ ತುಂಬ ರೇರ್ ಆಗಿಬಿಟ್ಟಿದೆ. ಸೊ ಅಟ್ಲೀಸ್ಟ್ ಈ ಥರ ಎಲ್ಲರೂ ಸೇರಿದಾಗ ಎಲ್ರಿಗೂ ವೆಯ್ಟ್ ಮಾಡಿ ಒಟ್ಟಿಗೆ ಊಟ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವೆಲ್ಲ ನಿಮ್ಮ ಮನೇಲಿ ಹೇಗೆ ಊಟ ಮಾಡ್ತೀರಾ, ಇದೇ ಥರ ಒಟ್ಟಿಗೆ ಎಲ್ಲ ಊಟ ಮಾಡ್ತೀರಾ, ಇಲ್ಲ ಅಂದರೆ ಸಿಗೋದು ತುಂಬ ರೇರಾ? ಆ ಥರ ಏನಾದರೂ ತುಂಬ ಕಷ್ಟ ಅಂದಾಗ ಅಪರೂಪಕ್ಕೆ ಹಬ್ಬಗಳಲ್ಲಿ ಈ ಥರ ಎಲ್ಲರೂ ಸೇರಿದಾಗ ಒಟ್ಟಿಗೆ ಊಟ ಮಾಡಿ ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿಯನ್ನೂ ಇರುತ್ತೆ. ಅಲ್ಲ
ಮೇಲೆ ನೀವು ನಮ್ಮ ಪುಟ್ಟು ಬಂಗಾರ ನೋಡ್ಬೋದು, ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಕೂತಿದೆ. ಎಲ್ಲರೂ ಅಲ್ಲೇ ಕೂತಿರೋದ್ರಿಂದ ಅವಳಿಗೂ ಆರಾಮ್ ಅನಿಸ್ತಾ ಇದೆ. ಕೂತ್ಕೊಂಡು ನೀಟಾಗಿ ಆಟ ಆಡಿಕೊಂಡು ಗ್ಲಾಸ್ ಇಟ್ಕೊಂಡು ಅವಳಿಗೆ ಗ್ಲಾಸು ಸ್ಪೂನು ಈ ಥರ ಹೊಸದು ಏನಾದರೂ ಕೊಡ್ತಾ ಇರಬೇಕು. ಚೆನ್ನಾಗಿ ಆಟಾಡ್ತಾಳೆ. ಅದು ಚಿಕ್ಕ ಫಂಕ್ಷನೇ ಆಗಲಿ, ನಮ್ಮವರು ಅಂತ ಒಂದು ನಾಲ್ಕು ಜನ ಸೇರಿಕೊಂಡು ಇದ್ದರೆ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ವ, ತುಂಬ ಚೆನ್ನಾಗಿ ಅನಿಸುತ್ತೆ, ಖುಷಿಯಾಗುತ್ತೆ ಒಂಥರ, ನಮಗೂ ಏನೋ ಒಂಥರ ಹ್ಯಾಪಿ ಫೀಲಿಂಗ್, ಏನೋ ಸಂಭ್ರಮಾಚರಣೆ ಅನ್ನೋ ಥರ ಅನಿಸುತ್ತೆ. ಹಬ್ಬ ಚಿಕ್ಕದಾದ್ರೂ ಸಂತೋಷ ತುಂಬ ದೊಡ್ಡದಾಗಿರುತ್ತೆ. ಅದಕ್ಕೋಸ್ಕರ ನನಗೆ ಏನಾದರೂ ಫಂಕ್ಷನ್ ಮಾಡಿದಾಗ ಹಂಗೆ ಒಂದು ಇಬ್ಬರಾದರೂ ಎಕ್ಸ್ಟ್ರಾ ಬಂದರೆ ನನಗೆ ಸಖತ್ ಖುಷಿ ಅನಿಸುತ್ತೆ. ಅದಕ್ಕೆ ನಮ್ಮ ಅಮ್ಮನ ಮಕ್ಕಳನ್ನೂ ಕರ್ಸ್ಕೊಂಡಿದ್ವಿ, ತುಂಬ ಚೆನ್ನಾಗಿರುತ್ತೆ. ಅವರಿದ್ರೂ ಮನೆ ತುಂಬ ಜನ ಇರ್ತಾರೆ, ಓಡಾಡಿಕೊಂಡು ಫಂಕ್ಷನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡು ಆಚರಿಸ್ತಾ ಇದ್ದೀವಿ. ನೋಡಿ ಇಲ್ಲೇ ಪೂಜೆ ಎಲ್ಲ ಇರೋದು, ಆವಾಗಲೇ ಲೈಟಿಂಗ್ಸ್ ಎಲ್ಲ ಹಾಕಿದರೆ ನಾಳೆ ಸಂಜೆ ಹೋಮ, ನಾಳಿದ್ದು ಪೂಜೆ ಪ್ರತಿಷ್ಠಾಪನೆ ಎಲ್ಲ ಇದೆ. ಸೊ ಎಷ್ಟು ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ ಆಗಿದೆ. ಸೊ ಇವತ್ತೇ ಎಲ್ಲ ಲೈಟ್ ಅರೇಂಜ್ಮೆಂಟ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಫಸ್ಟ್ ಟೈಮು ಅಂದರೆ ನಾನು ಇದು ಜಾಗ ನಾನು ಹುಟ್ಟೋದಕ್ಕಿಂತ ಮುಂಚೆಯಿಂದನೂ ಇದೆ, ಬಟ್ ಇಷ್ಟು ಗ್ರ್ಯಾಂಡಾಗಿ ಲೈಟಿಂಗ್ಸ್ ಹಾಕಿರೋದನ್ನು ನೋಡೇ ಇರಲಿಲ್ಲ. ತುಂಬ ಖುಷಿ ಆಯಿತು, ಏನೋ ಒಂಥರ ಫುಲ್ ಹಬ್ಬದ ಫೀಲಿಂಗ್ ಅಲ್ವಾ. ಈ ಥರ ಲೈಟ್ ಎಲ್ಲ ಹಾಕಿ ಅಲಂಕಾರ ಮಾಡಿದರೆ ಒಂಥರ ಜಗಮಗ ಜಗಮಗ ಅಂತ ಸಖತ್ತಾಗಿ ಕಾಣುತ್ತೆ. ಒಂಥರ ಅದು ನೋಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ, ಓ ಏನೋ ಹಬ್ಬ ಇದೆ ಅಂತ, ಒಂಥರ ಖುಷಿ ಆಗ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ, ಎಲ್ಲ ಕಲರ್ ಎಲ್ಲ ಪೇಂಟಿಂಗ್ಸ್ ಎಲ್ಲ ಮಾಡಿ ಹೊಸದಾಗಿ ಲೈಟಿಂಗ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾಳೆ ಮತ್ತೆ ತೋರಿಸ್ತೀನಿ ನಿಮಗೆ ಪೂಜೆ ಎಲ್ಲ ಏನಾಯಿತು ಹೇಗೆ ಅಂತ ಎಲ್ಲ ಹೇಳ್ಬಿಟ್ಟು. ಇವಾಗ ಜಸ್ಟ್ ಲೈಟಿಂಗ್ ಮಾಡಿದ್ರಲ್ವ, ನಾವು ಇಲ್ಲೇ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಊಟ ಎಲ್ಲ ಮಾಡಿಬಿಟ್ಟು ನೋಡಿಕೊಂಡು ಹಂಗೆ ವಾಕ್ ಮಾಡ್ದಂಗೂ ಆಗುತ್ತೆ. ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಬರೋಣ ಹೇಗೆ ಮಾಡಿದ್ದಾರೆ ಅಂತ. ನಮ್ಮನೆ ಪಕ್ಕದವರು ಹೇಳ್ತಾ ಇದ್ರು ಚೆನ್ನಾಗಿ ಮಾಡಿದ್ದಾರೆ ಹೋಗಿ ನೋಡಿ ಅಂತ ಹೇಳ್ಬಿಟ್ಟು, ಅದಕ್ಕೆ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಬಂದ್ವಿ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ನಾನು ಚಿಕ್ಕವನಿಂದ ಆಡಿ ಬೆಳೆದಿರುವಂಥ ಜಾಗ, ನೋಡೋಕ್ಕೆ ಒಂಥರ ಖುಷಿ. ನಾವು ಎಷ್ಟೊಂದು ಹೊಸ ಪ್ಲೇಸ್ಗೆಲ್ಲ ಹೋಗಿರ್ಬೋದು, ಹೊಸ ಜಾಗಗಳನ್ನ ನೋಡಿರ್ಬೋದು, ಬಟ್ ನಾವು ಆಡಿ ಬೆಳೆದಿರುವಂಥ ಜಾಗಗಳನ್ನ ನೋಡೋಕ್ಕೆ ಮತ್ತು ಅದನ್ನೇನೋ ಹೊಸದು ಅದರಲ್ಲಿ ಆ ಜಾಗದಲ್ಲಿ ಏನೋ ಹೊಸದು ಕಾಣಿಸ್ದಾಗ ನಮಗೆ ಹೊಸ ಇಂಪ್ರೂವ್ಮೆಂಟ್ಸ್ ಕಾಣಿಸ್ದಾಗ ಇನ್ನೂ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್.